ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ಮಹಾಭಾರತದ ಸಾಕಷ್ಟು ಕಥೆಗಳನ್ನು ಕೇಳಿದಿರಿ. ಅದರ ಮುಂದುವರಿದ ಭಾಗ ಅಂದರೆ ಗಂಗೆಯ ಶಾಪದ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಪೂರ್ವಕಾಲದಲ್ಲಿ ಮಹಾಭಿಷ ಅಂತಕ್ಕಂಥ ಒಬ್ಬ ದೊಡ್ಡ ರಾಜ ಇದ್ದ. ಅವನು ಆ ಕಾಲದಲ್ಲಿದ್ದಂಥ ಎಲ್ಲ ರಾಜಮಹಾರಾಜರುಗಳಿಗಿಂತ ಮೇಲಾದಂಥವನು. ಆತನು 1000 ಅಶ್ವಮೇಧ ಯಾಗಗಳನ್ನು ಮಾಡಿ ಇಂದ್ರನನ್ನು ಮೆಚ್ಚಿಸಿ ಬೇಕಾದಾಗಲೆಲ್ಲ ಸ್ವರ್ಗಕ್ಕೆ ಹೋಗಿ ಬರ್ತಿದ್ದ. ಎಲ್ಲರೂ ಅವನನ್ನು ಇನ್ನೊಬ್ಬ ಇಂದ್ರ ಅಂತಲೇ ಹೇಳ್ತಿದ್ರು. ಒಮ್ಮೆ ಅವನು ಇತರ ದೇವತೆಗಳೊಂದಿಗೆ ಕೂಡಿ ಬ್ರಹ್ಮನನ್ನು ನೋಡಬೇಕು ಅಂತ ಸತ್ಯಲೋಕಕ್ಕೆ ಹೋಗಿರ್ತಾನೆ. ಅದೇ ಸಮಯದಲ್ಲಿ ಗಂಗಾದೇವಿ ಕೂಡ ಬ್ರಹ್ಮನ ದರ್ಶನಕ್ಕಾಗಿ ಬಂದು ಒಂದು ಬದಿಯಲ್ಲಿ ನಿಂತ್ಕೊಂಡಿರ್ತಾಳೆ. ಆಗ ಜೋರಾಗಿ ಗಾಳಿ ಬೀಸೋದಕ್ಕೆ ಪ್ರಾರಂಭ ಆಗುತ್ತೆ. ಗಂಗಾದೇವಿ ಉಟ್ಕೊಂಡಂತಹ ಬಟ್ಟೆ ಗಾಳಿಯ ತೀವ್ರತೆಯಿಂದ ಸ್ವಲ್ಪ ಜಾರಿ ಅವಳ ಶರೀರದ ಭಾಗಗಳು ಕಾಣೋದಕ್ಕೆ ಪ್ರಾರಂಭ ಆಗುತ್ತೆ. ಆ ಕ್ಷಣ ಅಲ್ಲಿದ್ದ ದೇವತೆಗಳೆಲ್ಲ ತಮ್ಮ ಕಣ್ಣುಗಳನ್ನು ಬೇರೆ ಕಡೆ ತಿರುಗಿಸ್ಕೋತಾರೆ. ಕೆಲವರು ತಲೆ ತಗ್ಗಿಸ್ಕೊಂಡ್ರೆ ಇನ್ನು ಕೆಲವರು ಬೇರೆ ಕಡೆ ನೋಡೋದಕ್ಕೆ ಪ್ರಾರಂಭ ಆಗ್ತಾರೆ. ಆದರೆ ಮಹಾಭಿಷ ಮಾತ್ರ ಸ್ವಲ್ಪನೂ ಸಭ್ಯತೆಯನ್ನು ಪಾಲಿಸದೆ ಗಂಗೆಯ ಶರೀರ ಸೌಂದರ್ಯದಿಂದ ಮೋಹಾವೇಶಕ್ಕೊಳಗಾಗ್ತಾನೆ. ನೆತ್ತ ದೃಷ್ಟಿಯಿಂದ ಅವಳನ್ನೇ ನೋಡ್ತಾ ಕೂತ್ಕೊಂಡ್ಬಿಡ್ತಾನೆ. ಗಂಗೆ ಸಹ ಮಹಾಭಿಷನನ್ನು ಮೋಹವಾಗಿ ನೋಡ್ತಾಳೆ. ಇವರಿಬ್ಬರ ನಡುವಿನ ಆಕರ್ಷಣಾ ದೃಷ್ಟಿ ಬ್ರಹ್ಮನ ಗಮನಕ್ಕೆ ಬರುತ್ತೆ. ಬ್ರಹ್ಮ ಇವರಿಬ್ಬರನ್ನ ನೋಡಿ ತುಂಬ ಕೋಪಗೊಳ್ತಾನೆ. ಹಿರಿಯರ ಸಮ್ಮುಖದಲ್ಲಿ ಮರ್ಯಾದೆ ಮೀರಿ ವರ್ತಿಸಿರುವ ನೀವು ಭೂಮಿ ಮೇಲೆ ಮನುಷ್ಯರಾಗುಟ್ಟಿ ಅಂತ ಶಾಪವನ್ನು ಕೊಡ್ತಾನೆ. ಅಯ್ಯೋ, ಹೀಗೆ ಶಾಪ ಬಂತಲ್ಲ ಅಂತ ಚಿಂತೆಯಿಂದ ಅವರಿಬ್ಬರು ಅಲ್ಲಿಂದ ಹೊರಡ್ತಾರೆ. ಬ್ರಹ್ಮನ ಶಾಪ ಅನುಭವಿಸಿ ತೀರಲೇಬೇಕು. ಆದ್ದರಿಂದ ಮಹಾಭಿಷ ಯಾರ ಮಗನಾಗಿ ಹುಟ್ಟಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಕಡೆಗೆ ಪುರುವಂಶದ ಪ್ರತೀಪ ರಾಜನಿಗೆ ಮಗನಾಗಿ ಹುಟ್ಟಬೇಕು ಅಂತ ನಿಶ್ಚಯ ಮಾಡ್ಕೊತಾನೆ. ಸರಿ, ಅವನ ಸಂಗತಿ ಆಗಿರುವಾಗ ಒಂದ್ಸರಿ ಅಷ್ಟಾವಸುಗಳು ತಮ್ಮ ತಮ್ಮ ಪತ್ನಿಯರೊಂದಿಗೆ ವಸಿಷ್ಠರ ಆಶ್ರಮಕ್ಕೆ ಹೋಗಿರ್ತಾರೆ. ಅದರಲ್ಲಿ ಪ್ರವಾಸ ಅಂತಕ್ಕಂಥ ವಸುವಿನ ಹೆಂಡತಿ ನಂದಿನಿ ಅಂತಕ್ಕಂಥ ವಸಿಷ್ಠರ ಗೋವನ್ನು ನೋಡಿ, ಆಹಾ, ಆ ಹಸು ಎಲ್ಲ ಹಸುಗಳ ಹಾಗಿಲ್ಲ, ಯಾವುದೋ ಶ್ರೇಷ್ಠ ಜಾತಿಯ ಹಸು ಇರಬೇಕು ಅಲ್ವಾ ಅಂತ ಗಂಡನೊಡನೆ ಅದರ ವಿಷಯ ತಿಳಿಯುವ ಕುತೂಹಲದಿಂದ ಕೇಳ್ತಾಳೆ. ನಿಜವೇ, ವಸಿಷ್ಠರ ಮುಖ್ಯ ಸಂಪತ್ತೇ ಅದು. ಅದರ ಹೆಸರು ನಂದಿನಿ, ಕಾಮಧೇನುವಿನ ಸಂತತಿ ಅದು. ಅದರ ಹಾಲು ಕುಡಿದವರಿಗೆ ವಾರ್ಧಕ್ಯ ಮತ್ತು ಮರಣ ಬರೋದಿಲ್ಲ ಅಂತ ಪ್ರಭಾಸ ಹೆಂಡತಿಗೆ ಹೇಳ್ತಾನೆ. ಹಾಗಾದರೆ ಆ ಗೋವನ್ನು ನನ್ನ ಸ್ನೇಹಿತೆಯಾದಂಥ ಉಶೀನರ ರಾಜನ ಮಗಳಾದ ಜಿತವತಿಗೆ ಕೊಡಬೇಕು. ಅವಳು ಸುಂದರಿಯಾಗಿ ಸಾವಿಲ್ಲದೆ ಚಿರಕಾಲ ಬದುಕಿರಬೇಕು. ನನ್ನ ಈ ಆಸೆ ತೀರಿಸೋದಕ್ಕೆ ಹೇಗಾದರೂ ಮಾಡಿ ಆ ಗೋವನ್ನು ನೀವು ತಂದೇ ತರಬೇಕು ಅಂತ ಹಠ ಹಿಡಿತಾಳೆ. ಸಾಮಾನ್ಯವಾಗಿ ಹೆಂಡತಿಯರ ವ್ಯಾಮೋಹದಲ್ಲಿ ಬಿದ್ದವರಿಗೆ ಯುಕ್ತಾಯುಕ್ತ ವಿವೇಕ ಇರೋದಿಲ್ಲ. ಪ್ರಭಾಸ ಉಳಿದ ವಸುಗಳ ಸಹಾಯದಿಂದ ವಸಿಷ್ಠರ ನಂದಿನಿ ದೇನುವನ್ನು ಅಪಹರಿಸ್ಕೊಂಡು ಹೋಗ್ತಾರೆ. ತನ್ನ ಹಸು ಕಾಣದೇ ಹೋದದ್ದನ್ನು ನೋಡಿ ವಸಿಷ್ಠರು ಬಹಳ ಕಷ್ಟಪಟ್ಟು ಹುಡುಕ್ತಾರೆ. ಕಡೆಗೆ ವಸುಗಳು ಅದನ್ನು ಅಪಹರಿಸ್ಕೊಂಡು ಹೋಗಿರೋ ಸಂಗತಿ ಅವರಿಗೆ ತಿಳಿಯುತ್ತೆ. ಕೂಡಲೇ ಅವರು ಮನುಷ್ಯರಾಗಿ ಹುಟ್ಟುವಂತೆ ಶಾಪ ಕೊಡ್ತಾರೆ. ಈ ಸಂಗತಿ ವಸುಗಳಿಗೂ ಕೂಡ ತಿಳಿಯುತ್ತೆ. ಅವರು ನಂದಿನಿಯ ಹಸುವನ್ನು ವಾಪಸ್ ತಂದುಕೊಟ್ಟು ಶಾಪವನ್ನು ಹಿಂತೆಗೆದುಕೊಳ್ಬೇಕು ಅಂತ ಕಾಲಿಗೆ ಬಿದ್ದು ಬೇಡ್ಕೊಳ್ತಾರೆ. ವಸಿಷ್ಠರಿಗೆ ಅವರ ಮೇಲೆ ಕರುಣೆಯುಂಟಾಗಿ ಹೆಂಡತಿಗಾಗಿ ನನ್ನ ಧೇನುವನ್ನು ಅಪಹರಿಸಿ ಮಹಾಪಾಪವನ್ನು ಮಾಡಿದಂತಹ ಪ್ರವಾಸನು ಮಾತ್ರ ಮನುಷ್ಯನಾಗಿ ಬದುಕಿಕೊಂಡು ಕಡೆಯವರೆಗೂ ಬ್ರಹ್ಮಚಾರಿಯಾಗಿಯೇ ಇರಬೇಕು. ಉಳಿದ 7 ಮಂದಿ ಹುಟ್ಟಿದ ಕೂಡಲೇ ಶಾಪ ವಿಮೋಚನೆ ಪಡೆದು ನಿಮ್ಮ ನಿಮ್ಮ ಪೂರ್ವ ರೂಪವನ್ನು ಪಡೀಬೋದು ಅಂತ ಹೇಳ್ತಾರೆ. ವಸಿಷ್ಠರು ಅಷ್ಟರ ಮಟ್ಟಿಗಾದರೂ ಕರುಣೆ ತೋರಿದ್ದಕ್ಕೆ ಸಮಾಧಾನ ಪಟ್ಕೊಂಡಂತ ಅವರು ಅಲ್ಲಿಂದ ವಾಪಸ್ ಆಗ್ತಿರ್ತಾರೆ. ಭೂಲೋಕಕ್ಕೆ ಬರ್ತಿರಬೇಕಾದ್ರೆ ಗಂಗಾದೇವಿ ಅವರಿಗೆ ಎದುರಾಗಿ ಸಿಗ್ತಾರೆ. ಇಬ್ಬರು ಪರಸ್ಪರ ಮಾತಾಡ್ಕೋತಾರೆ. ತಮ್ಮ ಶಾಪಗಳ ಕುರಿತು ಒಬ್ರಿಗೊಬ್ರು ಎಲ್ಲವನ್ನು ಹೇಳ್ಕೋತಾರೆ. ಆಗ ವಸುಗಳು ಗಂಗೆಯೊಂದಿಗೆ, ಅಮ್ಮ, ನಾವು ನಿನ್ನ ಹೊಟ್ಟೆಯಲ್ಲಿಯೇ ಹುಟ್ಟುತ್ತೇವೆ, ನೀನು ನಮ್ಮ ಮೇಲೆ ಅನುಗ್ರಹವಿಟ್ಟು ಶಂತನ ರಾಜನಿಗೆ ಪತ್ನಿಯಾಗಿಬಿಡು, ಆಮೇಲೆ ನಾವು ಒಬ್ಬೊಬ್ಬರಾಗಿ ನಿನ್ನ ಮಗನಾಗಿ ಹುಟ್ಟುತ್ತಾ ಹೋಗ್ತೀವಿ, ಹುಟ್ಟಿದ ಕೂಡಲೇ ನಮ್ಮನ್ನು ಕೊಂದುಬಿಡು, ನಮ್ಮ ಶಾಪ ಆದಷ್ಟು ಬೇಗ ಮುಗಿದೋಗುತ್ತೆ ಅಂತ ಕೇಳ್ಕೊತಾರೆ. ಗಂಗಾದೇವಿ ಅದಕ್ಕೆ ಒಪ್ಪಿಗೆ ಕೊಡ್ತಾಳೆ. ಹೀಗೆ ಮುಂದೆ ನಡೆಯಬೇಕಾದ್ದೆಲ್ಲ ಮೊದಲೇ ನಿಶ್ಚಯವಾದಂತಾಗುತ್ತೆ. ಹೀಗಿರುವಾಗ ಒಂದಿನ ಪ್ರತೀಪ ರಾಜ ಗಂಗಾತೀರದಲ್ಲಿ ಸೂರ್ಯನಿಗೆ ಅರ್ಘ ಬಿಡ್ತಿರ್ತಾನೆ. ಒಬ್ಬ ಚಿರತರುಣಿಯಾದಂಥ ಸುಂದರಿಯೊಬ್ಬಳು ಯಾವುದೇ ರೀತಿ ಅಂಕೆಶಂಕೆಗಳಿಲ್ಲದೇ ಆತನನ್ನು ಸಮೀಪಿಸ್ತಾಳೆ. ಅವನು ಅವಳನ್ನು ಗಮನಿಸದೆ ಅರ್ಘ್ಯ ಬಿಟ್ಟು ಜಪ ಮಾಡೋದಕ್ಕೆ ಕುಳಿತುಕೊಳ್ಳೋದೇ ತಡ. ಅವಳು ಸ್ವತಂತ್ರಳಾಗಿ ಅವನ ಬಲತೊಳೆ ಮೇಲೆ ಕುಳಿತುಕೊಂಡ್ಬಿಡ್ತಾಳೆ. ಅವಳನ್ನು ನೋಡಿದಂಥ ಪ್ರತೀಪನು ಆಶ್ಚರ್ಯ ಪಡ್ತಾ, ಅಮ್ಮ, ನೀನು ಯಾರು, ಹೀಗೇಕೆ ಬಂದು ನನ್ನ ತೊಡೆ ಮೇಲೆ ಕುಳಿತೆ ಅಂತ ಕೇಳ್ತಾನೆ. ಆಗ ಅವಳು ನಗ್ತಾ ಅವನ ಮುಖ ನೋಡಿಕೊಂಡು, ನಾನು ಯಾರಾದ್ರೇನೀಗ, ಒಳ್ಳೆ ಹೆಣ್ಣು ಅನ್ನೋದಂತೂ ನಿಜ,
ನೀನು ನವಮನ್ಮಥ ಆಗಿದ್ದೀಯ, ನನ್ನ ಯೌವನವನ್ನು ನಿನಗೆ ಸಮರ್ಪಿಸಬೇಕು ಅಂತ ಬಂದಿದ್ದೀನಿ, ಸುಮ್ಮನೆ ಆಟದ ಬುದ್ಧಿಯಿಂದ ಹೇಳ್ತಿದ್ದೀನಿ ನಿಂತ್ಕೋಬೇಡ ಅಂತ ಹೇಳಿಬಿಡ್ತಾಳೆ. ಆಗ ಕ್ರಮದಲ್ಲೇ ತಪ್ಪಿದೆಯಲ್ಲ, ಬಲ ತೊಡೆ ಮೇಲೆ ಕುಳಿತುಕೊಳ್ಳೋ ಅಧಿಕಾರ ನನ್ನ ಮಕ್ಕಳಿಗೆ ಮಾತ್ರ ಇರುತ್ತೆ, ಆದ್ದರಿಂದ ನೀನು ನನ್ನ ಪತ್ನಿಯಾಗಲು ಸಾಧ್ಯನೇ ಇಲ್ಲ, ನನಗೆ ಒಬ್ಬ ಮಗ ಹುಟ್ಟಿದ ಪಕ್ಷದಲ್ಲಿ ನೀನು ಅವನಿಗೆ ಪತ್ನಿಯಾಗಿ ಬರ್ಬೋದು, ನಿನ್ನಂಥ ದೇವತಾರೂಪಿಗಳಿಗೆ ಕಾಲಗತಿಯ ಪರಿಮಿತಿ ಇಲ್ಲ ಅಷ್ಟೇ, ನನಗೆ ಈಗ ಮಕ್ಕಳು ಇಲ್ಲ, ಆದರೂ ಕೂಡ ನೀನು ಚಿಂತಿಸಬೇಡ, ನಿನ್ನ ಪುಣ್ಯ ಒಳ್ಳೆಯದಾಗಿದ್ದರೆ ನನಗೆ ಸಂತಾನ ಯೋಗ ಬರಬಹುದು ಅಂತ ಹೇಳಿ ಪ್ರತೀಪ ಅವಳನ್ನು ಕಳಿಸ್ಕೊಡ್ತಾನೆ. ಅನಂತರ ಕಾಲಕ್ರಮದಲ್ಲಿ ಬ್ರಹ್ಮನಿಂದ ಶಾಪ ಪಡೆದಂತಹ ಮಹಾಭೀಷ ಪ್ರತೀಪರಾಜನಿಗೆ ಮಗನಾಗಿ ಶಂತನು ಅಂತಕ್ಕಂಥ ಹೆಸರಿನಿಂದ ಬೆಳೀತಾನೆ. ಶಂತನ ದೊಡ್ಡವನಾದ ಮೇಲೆ ಪ್ರತೀಪನು ಶಂತನುವಿನೊಂದಿಗೆ ತನ್ನ ಅಪೂರ್ವ ಸ್ತ್ರೀಯೊಂದಿಗೆ ನಡೆದಂಥ ಸಂಭಾಷಣೆಯ ವಿವರವನ್ನು ಹೇಳಿ ಅವಳ ಆಗಮನವನ್ನು ಕಾದುಕೊಳ್ತಿರ್ತಾನೆ. ನಂತರ ಅವಳನ್ನೇ ಮದುವೆ ಆಗುವಂತ ಹೇಳಿ ರಾಜ್ಯವನ್ನು ಅವನಿಗೆ ಒಪ್ಪಿಸಿ ತಾನು ತಪಸ್ಸು ಮಾಡೋದಕ್ಕೆ ಹೊರಟೋಗ್ತಾನೆ. ಶಂತನ ಮಹಾರಾಜ ತನ್ನ ತಂದೆಯಿಂದ ಬಂದಂತಹ ರಾಜ್ಯವನ್ನು ಒಳ್ಳೆಯ ರೀತಿಯಲ್ಲಿ ಪಾಲಿಸ್ತಿರ್ತಾನೆ. ಒಂದು ದಿನ ಗಂಗಾ ನದಿ ತೀರದ ಕಾಡುಗಳಿಗೆ ಬೇಟೆಯಾಡೋದಕ್ಕೆ ಅಂತ ಹೋಗ್ತಾನೆ. ಆ ಸಮಯದಲ್ಲಿ ದೇವತಾ ಸ್ತ್ರೀಯರನ್ನು ಮೀರಿಸುವಂತಹ ಸೌಂದರ್ಯದಿಂದ ಗಂಗಾದೇವಿ ಶೋಭಿಸ್ತಿರ್ತಾಳೆ. ಇದು ಅವನಿಗೆ ಕಾಣುತ್ತೆ, ಇಷ್ಟೊಂದು ಸುಂದರಿಯಾದವಳು ಯಾರಿರ್ಬೋದು ಅಂತ ಅವನು ಆಶ್ಚರ್ಯ ಪಡ್ತಾನೆ. ಅವಳೂ ಸಹ ಅವನ ಅಂದ ಚಂದದ ಗಾಂಭೀರ್ಯಗಳನ್ನು ನೋಡಿ ಮಹಾಭೀಷಣ ರೂಪವು ಅವನಲ್ಲಿರೋದನ್ನು ಕಂಡು ಹಿಡಿದು ಆನಂದದಿಂದ ನೋಡುತ್ತಾ ನಿಂತ್ಕೋತಾಳೆ. ಶಂತನ ಅವಳ ಬಳಿಗೆ ಹೋಗಿ, ಯಾರು ನೀನು, ಯಾರಾದ್ರೇನಂತೆ, ನಿನ್ನ ಸೌಂದರ್ಯಕ್ಕಂತೂ ಈಡು ಜೋಡಿಲ್ಲ, ನಿನ್ನನ್ನು ನೋಡಿದ ಕ್ಷಣದಿಂದಲೇ ನನ್ನ ಮನಸ್ಸು ನಿನ್ನಲ್ಲಿ ಸಿಕ್ಕಾಕ್ಕೊಂಡಿದೆ, ನನ್ನನ್ನು ಮದುವೆ ಆಗ್ತೀಯ ಅಂತ ಶಂತನ ಮಹಾರಾಜ ಗಂಗಾದೇವಿಗೆ ಕೇಳ್ತಾನೆ. ಇವನೇ ಮಹಾಭೀಷ ಅಂತ ಗಂಗಾದೇವಿಗೆ ನಿಶ್ಚಯ ಆಗುತ್ತೆ. ನಿನ್ನನ್ನು ನೋಡಿದ ಕೂಡಲೇ ನೀನು ಪ್ರತೀಪ ಮಹಾರಾಜರ ಮಗ ಅಂತ ಗೊತ್ತಾಯಿತು. ಇಷ್ಟು ದೊಡ್ಡ ವಂಶದವನನ್ನು ಮದುವೆ ಆಗೋದಕ್ಕೆ ಯಾರಾದರೂ ಇಷ್ಟ ಇಲ್ಲ ಅಂತಾರ, ನಾನು ಕೂಡ ನಿನ್ನನ್ನು ಮನಪೂರ್ವಕವಾಗಿಯೇ ಪ್ರೇಮಿಸ್ತೀನಿ, ಆದರೆ ಅದರ ಮುಂದೆ ಒಂದು ಸಂಗತಿಯನ್ನು ಸ್ಪಷ್ಟವಾಗಿ ಹೇಳಬೇಕಾಗಿದೆ. ಅದೇನೆಂದರೆ ನಾನು ಏನು ಕೆಲಸ ಮಾಡಿದ್ರು, ಎಂಥ ಕೆಲಸ ಮಾಡಿದ್ರು ನೀನು ಅದ್ರ ಕುರಿತು ಯಾವುದೇ ಕಾರಣಕ್ಕೂ ಕೇಳಬಾರ್ದು, ನಾನು ಮಾಡೋ ಕೆಲಸನ ತಡೀಲೂಬಾರ್ದು, ನನಗೆ ಅಪ್ರಿಯವಾಗುವಂಥ ಹಾಗೆ ಏನೂ ಮಾಡಬಾರ್ದು. ಇದಕ್ಕೆ ಒಪ್ಪಿದ್ರೆ ನೀನು ನನ್ನ ಪತಿಯಾಗಿ ಸುಖ ಸಂತೋಷದಿಂದ ಇರ್ಬೋದು, ನನ್ನ ಈ ನಿಯಮಗಳಿಗೆ ತೊಂದರೆ ಏನಾದರೂ ಬಂದರೆ ನಾನು ನಿನ್ನನ್ನು ಬಿಟ್ಟು ಹೊರಟೋಗ್ಬಿಡ್ತೀನಿ, ಆಮೇಲೆ ನನ್ನನ್ನು ದೂರಿ ಪ್ರಯೋಜನ ಇಲ್ಲ ಅಂತ ಹೇಳ್ತಾಳೆ. ಹೀಗೆ ಹೇಳಬೇಕಾದ್ರೆ ಗಂಗಾದೇವಿ ವಸುಗಳಿಗೆ ಕೊಟ್ಟಂತಹ ಭಾಷೆಯನ್ನು ನೆನಪಿಟ್ಕೊಂಡೇ ಅವಳು ಹಾಗೆ ಮಾತಾಡ್ತಾಳೆ. ಗಂಗಾದೇವಿಯ ನಿಯಮಗಳಿಗೆ ಶಂತನ ರಾಜ ಒಪ್ಪಿಗೆ ಕೊಡ್ತಾನೆ. ಗಂಗೆ ಕೂಡ ಬಹಳ ಕಾಲದಿಂದ ಅವನಲ್ಲಿ ಮನಸ್ಸಿಟ್ಟಿದ್ದರಿಂದ ಕೂಡಲೇ ಶಂತನನ್ನು ಗಾಂಧರ್ವ ವಿಧಿಯಿಂದ ಮದುವೆ ಆಗ್ತಾಳೆ, ಅವನೊಂದಿಗೆ ಅರಮನೆಗೆ ಬರ್ತಾಳೆ. ಗಂಗಾದೇವಿ ಮತ್ತು ಶಂತನ ಇಬ್ಬರು ಸಂಸಾರವನ್ನು ಸುಖ ಸಂತೋಷದಿಂದ ಸಾಗಿಸ್ತಾರೆ. ಸ್ನೇಹಿತರೆ, ಇದಿಷ್ಟು ಗಂಗೆಯ ಶಾಪ ಮತ್ತು ಶಂತನ ರಾಜನ ಜನ್ಮ ವೃತ್ತಾಂತದ ಕಥೆಯಾಗಿದೆ. ಮುಂಬರುವ ಸಂಚಿಕೆಗಳಲ್ಲಿ ಇದರ ಮುಂದುವರಿದ ಭಾಗಗಳನ್ನು ತಿಳಿಸಲಾಗುತ್ತದೆ. ಅಲ್ಲಿವರೆಗೆ ಇನ್ನಷ್ಟು ವಿಡಿಯೋಗಳನ್ನು ನೋಡೋದಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.